ಎಷ್ಟೊಂದು ಕಡೆ ರೋಡ್ ಕಿತ್ತೋಗಿರುತ್ತೆ, ಹದಗೆಟ್ಟೋಗಿರುತ್ತೆ, ಆ ರೋಡ್ ಅನ್ನ ಸರಿ ಮಾಡಿ ಅಂತ ಜನಪ್ರತಿನಿಧಿಗಳನ್ನ ಅಧಿಕಾರಿಗಳನ್ನ ಕೇಳಿದ್ರೆ ಕ್ಯಾರೆ ಅನ್ನಲ್ಲ, ಯಾವತ್ತೂ ಅದ್ರ ಬಗ್ಗೆ ಗಮನನೇ ಹರಿಸಲ್ಲ. ಅದೇ ದೊಡ್ಡವ್ರ ಮನೆ ಮಕ್ಕಳು ಮದುವೆ ಇರುತ್ತೆ, ದೊಡ್ಡವ್ರು ಯಾರೋ ಬರ್ತಾರೆ ಆ ರೋಡಲ್ಲಿ ಅಂದ್ರೆ ಎಲ್ಲವೂ ಸರಿಯಾಗ್ಬಿಡುತ್ತೆ. ಅಂಥದ್ದೇ ಒಂದು ಪ್ರಕರಣ ಇದೆ. ಎಲ್ಲಿ ಅಂದ್ರೆ ಹುಬ್ಬಳ್ಳಿಯಲ್ಲಿ. ಹುಬ್ಬಳ್ಳಿಯಲ್ಲಿ ಕೇಂದ್ರ ಸಚಿವರ ಮಗಳ ಮದುವೆಗೆ ರಸ್ತೆ ರಿಪೇರಿ ಆಗಿಬಿಟ್ಟಿದೆ. ರಾತ್ರಿ ಎದ್ದು ಬೆಳಗ್ಗೆ ನೋಡೋ ಅಷ್ಟೊತ್ತಿಗೆ, ರಾತ್ರಿ ಮಲಗಿ ಬೆಳಗ್ಗೆ ಎದ್ದು ನೋಡೋ ಅಷ್ಟೊತ್ತಿಗೆ ರೋಡ್ ರೆಡಿ ಆಗಿಬಿಟ್ಟಿದೆ, ರಸ್ತೆ ರಿಪೇರಿ ಆಗಿರುವಂಥದ್ದು. ಅದು ಪ್ರಹ್ಲಾದ್ ಜೋಶಿ ಅವರ ಮಗಳ ಮದುವೆಗಾಗಿ ರಸ್ತೆ ರೆಡಿ ಆಗಿರೋದು. ಕಾಮಗಾರಿಯನ್ನು ಮಾಡಲಾಗಿದೆ, ರಸ್ತೆ ಗುಂಡಿಗಳನ್ನು ಮುಚ್ಚಿ ರೆಡಿ ಮಾಡಿಬಿಟ್ಟಿದ್ದಾರೆ ಮಹಾನಗರ ಪಾಲಿಕೆಯವರು. ಸೆಪ್ಟೆಂಬರ್ 2 ಹುಬ್ಬಳ್ಳಿಯಲ್ಲಿ ಜೋಶಿ ಮಗಳ ಮದುವೆ ಇದೆ. ಕೇವಲ ಖಾಸಗಿ ಹೋಟೆಲ್ಗೆ ಸಂಪರ್ಕಿಸುವಂಥ ರಸ್ತೆಗಳ ಕಾಮಗಾರಿಯನ್ನು ಮಾಡಲಾಗಿದೆ. ಡಾಂಬರ್ ಹಾಕಿ ಗುಂಡಿ ಮುಚ್ಚಿದ್ದಾರೆ ಹುಬ್ಬಳ್ಳಿ ಧಾರವಾಡ ಪಾಲಿಕೆಯವರು. ಈ ಮೊದಲು ಗುಂಡಿ ಮುಚ್ಚಲಿಕ್ಕೆ ಮನವಿ ಮಾಡಿಕೊಂಡಿದ್ರು, ಸಾಕಷ್ಟು ಬಾರಿ ಮನವಿ ಮಾಡಿಕೊಂಡಿದ್ರು. ಸಾರ್ವಜನಿಕರು ಇದುವರೆಗೂ ಅದ್ರ ಬಗ್ಗೆ ಸ್ವಲ್ಪನೂ ತಲೆ ಕೆಡಿಸ್ಕೊಂಡಿರಲಿಲ್ಲ, ಒಂದೇ ಒಂದು ಗುಂಡಿನೂ ಕೂಡ ಮುಚ್ಚಿರಲಿಲ್ಲ. ಆದರೆ ಈಗ ದೊಡ್ಡವ್ರ ಮಗಳು ಮದುವೆ ಅಲ್ವಾ, ಕೇಂದ್ರ ಸಚಿವರ ಮಗಳ ಮದುವೆ ಬೇರೆ ಅಲ್ವಾ, ಸೊ ಹೀಗಾಗಿ ಎಲ್ಲ ರೆಡಿ ಆಗ್ತಾ ಇದೆ. ರೋಡ್ ಅಂತೂ ಕಂಗೊಳಿಸ್ತಾ ಇದೆ. ಓ ಯಾರೋ ದೊಡ್ಡವ್ರು ಬರ್ತಾರೇನೋ ಅದಕ್ಕೆ ಈ ರೋಡ್ ರೆಡಿ ಆಗಿದೆಯೇನೋ ಅಂತ ಗೊತ್ತಾಗ್ಬಿಡುತ್ತೆ ಆ ರೋಡ್ ನೋಡಿದ್ರೆ. ಆ ಲೆವೆಲ್ಲಿಗೆ ರೆಡಿ ಮಾಡಿದ್ದಾರೆ. ಇದು ಜೋಶಿ ಅವರ ಮಗಳ ಮದುವೆಗೋಸ್ಕರ ಆ ಒಂದು ಸಂಪರ್ಕ ಕಲ್ಪಿಸುವಂತ, ಹೋಟೆಲ್ಗೆ ಸಂಪರ್ಕ ಕಲ್ಪಿಸುವಂತ ರೋಡ್ ರೆಡಿ ಆಗಿರುವಂಥದ್ದು. ರಸ್ತೆ ದುರಸ್ತಿ ಬಗ್ಗೆ KPCC ಅಧ್ಯಕ್ಷ DKC ಕೂಡ ಟಾಂಗ್ ಕೊಟ್ಟಿದ್ರು. ರಸ್ತೆಗೆ ಡಾಂಬರು ಹಾಕಬೇಕಂದ್ರೆ ಮದುವೆ ಆಗ್ಬೇಕಾ? 15 ವರ್ಷ BJP ಪಾಲಿಕೆಯಲ್ಲಿದ್ರು ಕೂಡ ಏನು ಮಾಡಿಲ್ಲ ಅಂತ ಟಾಂಗ್ ಕೊಟ್ಟಿದ್ದಾರೆ. ಹುಬ್ಬಳ್ಳಿ ಧಾರವಾಡ ಜನಕ್ಕೆ ತುಂಬಾ ಚೆನ್ನಾಗಿ ಗೊತ್ತಿದೆ ಯಾವ ರೀತಿಯಾಗಿ ಹದ್ಗೆಟ್ಟೋಗಿದಾವೆ ಆ ಸಿಟಿ ಒಳಗಿರುವಂತ ರೋಡ್ಗಳು ಅಂತ. ನಾನು ಒಂದು 4 ತಿಂಗಳ ಹಿಂದೆ ಹೋಗಿದ್ದೆ, ಅಪ್ಪ ಆ ರೋಡ್ಗಳಲ್ಲಿ ಓಡಾಡ್ಲಿಕ್ಕೆ ಆಗಲ್ಲ, ಕಂಪ್ಲೀಟ್ ಆಗಿ ಬರೀ ಧೂಳು. ಹುಬ್ಬಳ್ಳಿ ಧಾರವಾಡದಲ್ಲಿ ಓಡಾಡ್ಬಿಟ್ರೆ ಆ ಸಿಟಿ ಒಳಗಡೆ. ಆದ್ರೆ ಜೋಶಿ ಮಗಳ ಮದುವೆಗೆ ಮಾತ್ರ ಎಲ್ಲವೂ ಕೂಡ ರೆಡಿ ಆಗ್ಬಿಟ್ಟಿದೆ. ಅಪ್ಪ ಎಲೆಕ್ಷನ್ ಕಮಿಷನ್ ಯಾರು ನಿನ್ನೆ ನನಗೂ ಕಂಪ್ಲೇಂಟ್ ಹೇಳಿದ್ರು, ಪಾಪ ಫ್ಯಾಮಿಲಿ ಮದುವೆ ವಿಚಾರ ಮಾತಾಡ್ತಾ ಇದ್ರೆ ಅವ್ರು ಹೇಳಿದ್ರು ನಮ್ಮ ಮದುವೆಗಳಿಗೂ ಒಂದೊಂದು ಸಣ್ಣ ಸಣ್ಣ ರೋಡ್ ಮಾಡ್ರಿ, ನಮ್ದು ಎಲ್ಲ ಮದುವೆಗಳು ಅಂತ ಹೇಳಿದ್ರು. ನಾನು ಅದನ್ನು ಮಾತಾಡಿದ್ರೆ ಒಂದು ದೊಡ್ಡ ಇದಾಗ್ತದೆ ಅಂತೇಳಿ ಐ ಆಮ್ ಜಸ್ಟ್ ರಿಕಾರ್ಡಿಂಗ್ ಟು ದಿ ಎಲೆಕ್ಷನ್. ಐ ನೋ ದಟ್ ಪ್ರಾಬ್ಲಮ್. ಒಳ್ಳೇದಾಗಲಿ, ಅಟ್ಲೀಸ್ಟ್ ಐ ಆಮ್ ವೆರಿ ಹ್ಯಾಪಿ. ಅಟ್ಲೀಸ್ಟ್ CM ಆದಕ್ಕೆ ಅವ್ರ ಮನೆ ರೋಡ್ ಆದ್ರೆ ರೆಡಿ ಆಗ್ತಾ ಇದೆಯಲ್ಲ, ಇದ್ರಲ್ಲೇ ಅರ್ಥ ಆಯ್ತಲ್ಲ ಅವ್ರೇನು ಮಾಡಲಿಲ್ಲ 15 ವರ್ಷ ಅಂತ. ಅದೊಂದು ಸಾಕ್ಷಿ, 15 ವರ್ಷ ಏನು ಆಗದೆ ಈಗ ಎಲ್ಲ ಕೆಲಸಗಳು ಅಟ್ಲೀಸ್ಟ್ ಅವ್ರವ್ರ ಬೀದಿನಾರು ರೆಡಿ ಮಾಡ್ಕೊಡ್ತಾವ್ರೆ. ಜನರ ಬೀದಿ ರೆಡಿ ಮಾಡಕ್ ಆಗ್ಲಿಲ್ಲ ಅಂದ್ರೆ ಅವ್ರವ್ರ ಬೀದಿಗಳನ್ನು ರೆಡಿ ಮಾಡ್ಕೊಡ್ತಾ ಇದ್ದೇನೆ, ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಹುಬ್ಬಳ್ಳಿ ಧಾರವಾಡ ಅವಳಿ ನಗರದಲ್ಲಿ 16 ಹೋರಾಟಗಳ ಮಾಡಿ ಸ್ಮಾರ್ಟ್ ಸಿಟಿ ಅಡಿಯಲ್ಲಿ ತೆಗ್ಗು ಗುಂಡಿಗಳನ್ನು ಮುಚ್ಚಲಿಕ್ಕೆ 16 ಬಾರಿ ಜಿಲ್ಲಾಧಿಕಾರಿಗಳಿಗೆ, ಮಹಾನಗರ ಪಾಲಿಕೆ ಅಧಿಕಾರಿಗೆ, ಸ್ಮಾರ್ಟ್ ಸಿಟಿ ಅವರಿಗೆ ಮನವಿ ಕೊಟ್ಟರು ಕೂಡ ಆ ಮನವಿಗೆ ಯಾವುದೇ ರೀತಿ ಸರ್ಕಾರ ಸ್ಪಂದನೆ ಕೊಟ್ಟಿಲ್ಲ. ಇವತ್ತು ಸಂಸದರ ಮದುವೆ ಮಗಳ ಮದುವೆ ಇದೆ, ಅವರ ಮಗಳ ಮದುವೆಗೆ ನಮ್ದೆಲ್ಲ ಆಟೋ ರಿಕ್ಷಾ ಚಾಲಕರ ಪರವಾಗಿ ನಾವು ಶುಭ ಕೋರ್ತೇವೆ. ಆದರೆ ಇವತ್ತು ಸೆಂಟ್ರಲ್ ಮಿನಿಸ್ಟರ್ಗಳು, ಸೆಂಟ್ರಲ್ ಅಧಿಕಾರಿಗಳು ಬರ್ತಾರಂತೇಳಿ ಅಲ್ಲೇ ಇಲ್ಲೇ ಏರ್ಪೋರ್ಟ್ ರಸ್ತೆ ಇರ್ಬೋದು, ಇವತ್ತು ಕೇಶಾಪುರ ರಸ್ತೆಯಲ್ಲಿ ಇರ್ಬೋದು, ಇವತ್ತು ಧಾರವಾಡ ರಸ್ತೆಗಳಿರ್ಬೋದು, ತ್ಯಾಪಿ ಮುಚ್ಚುವಂಥ ಕೆಲಸ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಇದು ಎಷ್ಟರ ಮಟ್ಟಿಗೆ ಸರಿ? ಹುಬ್ಬಳ್ಳಿ ಧಾರವಾಡ ಅವಳಿ ನಗರದಲ್ಲಿ ಸತತವಾಗಿ ಪ್ರಯತ್ನ ಮಾಡಿ ಹೋರಾಟ ಮಾಡಿದರೂ ಯಾವುದೇ ರೀತಿ ತೆಗ್ಗು ಗುಂಡಿಗಳು ರಸ್ತೆಗಳು ಅಲ್ಲೇ ಧೂಳುಗಳ ಮುಕ್ತ ಹುಬ್ಬಳ್ಳಿ ಮಾಡಬೇಕಾಗಿದೆ. ಇಂಥ ಕೆಲಸಕಾರರು ಈಗ 8 ತಿಂಗಳು 10 ತಿಂಗಳು ಮಾಡಿಲ್ಲ. ಇವತ್ತು ಮಿನಿಸ್ಟರ್ ಬರ್ತಾ ಇದ್ದಾರೆ, ಕೇಂದ್ರ ಮಿನಿಸ್ಟರ್ಗಳು ಮದುವೆಗೆ ಬರ್ತಾ ಇರೋ ಅನ್ನುವಂಥ ಹಬ್ಬರದಲ್ಲಿ ತರಾತುರಿಯಲ್ಲಿ ನೀರು ಹೊಡೆದು ಸ್ವಚ್ಛ ಮಾಡಿ ತ್ಯಾಪಿ ಮುಚ್ಚುವಂಥ ಕೆಲಸ ಮಾಡ್ತಿದ್ದಾರೆ. ಇದು ಖಂಡನೀಯ. ಇಲೆಕ್ಷನ್ ಕೋರ್ಟ್ ಆಫ್ ಕಂಡಕ್ಟ್ ಇದ್ರೂ ಕೂಡ ಇಂಥ ಒಂದು ಪರಿಸ್ಥಿತಿ ಒಳಗೆ ಬ್ಯಾಡ್ ಅಂದ್ರೂ ಕೂಡ ಮಾಡ್ತಿದ್ದಾರೆ. ಮಾಡೊಂದು ಟೈಮ್ದಾಗ ಸರಿಯಾದ ರೀತಿ ಸ್ಮಾರ್ಟ್ ಸಿಟಿಲಿ ಕೆಲಸ ಕಾರ್ಯಗಳು ಆಗ್ತಾ ಇಲ್ಲ. ಶೇಖರಯ್ಯ ಅನ್ನೋರ ಮಾತಲ್ಲೇ ಇದೆ ಯಾವ ರೀತಿಯಾಗಿ ಹುಬ್ಬಳ್ಳಿ ಉದ್ಧಾರ ಮಾಡಿದ್ದಾರೆ ಅಂತ. ಅವರೇ ಸ್ಪಷ್ಟವಾಗಿ ಹೇಳ್ತಾ ಇದ್ರು, ಒಬ್ಬರ 100 ಜನರ ಧ್ವನಿಯಾಗಿ ಅವ್ರು ಮಾತನಾಡಿದ್ದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇತ್ತು ಯಾವ ರೀತಿಯಾಗಿದೆ ಹುಬ್ಬಳ್ಳಿ ಅನ್ನೋದ್ರ ಬಗ್ಗೆ. ನಾವು ಹುಬ್ಬಳ್ಳಿಯಲ್ಲಿ ಯಾವ ರೀತಿಯಾಗಿದೆ ಅನ್ನುವಂಥದ್ದು, ಅಲ್ಲಿ ಯಾವ ರೀತಿಯಾಗಿ ರೆಡಿ ಆಗಿದೆ ಆ ರೋಡ್ ಅನ್ನೋದ್ರ ಬಗ್ಗೆ ನಮ್ಮ ಪ್ರತಿನಿಧಿ ಶಿವರಾಮ ಸುಂಡಿ ಗ್ರೌಂಡ್ ರಿಪೋರ್ಟ್ ಅನ್ನು ನೀಡಿದ್ದಾರೆ, ನೋಡ್ಕೊಳ್ಳೋಣ. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಪುತ್ರಿಯ ಮದುವೆಯ ಹಿನ್ನೆಲೆಯಲ್ಲಿ ಹುಬ್ಬಳ್ಳಿಯಲ್ಲಿ ಕೆಲವೊಂದು ರಸ್ತೆಗಳು ಡಾಂಬರ್ ಕಾಣಲಾರಂಭಿಸಿದ್ದಾವೆ. ಇದಕ್ಕೆ ಜನರ ಆಕ್ರೋಶ ವ್ಯಕ್ತವಾಗಿದೆ. ಯಾಕಂದ್ರೆ ಈಗ ನಾವೀಗ ಏನು ಖಾಸಗಿ ಹೋಟೆಲ್ ಅಂದ್ರೆ ಏನು ಪ್ರಹ್ಲಾದ್ ಜೋಶಿ ಅವರ ಪುತ್ರಿಯ ಮದುವೆ ನಡೀತಾ ಇದೆ, ಅಲ್ಲಿ ಖಾಸಗಿ ಹೋಟೆಲ್ ರಸ್ತೆನಲ್ಲಿದ್ದೀವಿ, ಇಲ್ಲಿ ಎಲ್ಲ ಲೇಬರ್ಗಳು ಬಂದು ನಿಂತಿದ್ದಾರೆ ಅಂದರೆ ರಸ್ತೆ ಮಾಡಲಿಕ್ಕೆ. ಈಗಾಗಲೇ ಬಹುತೇಕ ನಗರದ ಬಹುತೇಕ ರಸ್ತೆಗಳನ್ನ ಡಾಂಬರೀಕರಣ ಮಾಡಿ ಈಗ ಈ ರಸ್ತೆನ ಡಾಂಬರೀಕರಣ ಮಾಡಲಿಕ್ಕಂತ ಬಂದಿದ್ದಾರೆ.
ಸೆಪ್ಟೆಂಬರ್ 2ರಂದು ಜೋಶಿಯವರ ವಿವಾಹದ ಪುತ್ರಿಯ ವಿವಾಹ ನಡೀತಾ ಇದೆ. ಆ ಹಿನ್ನೆಲೆಯಲ್ಲಿ ಕೇಂದ್ರ ಗೃಹ ಸಚಿವರಾದಂತಹ ಏನು ಅಮಿತ್ ಶಾ ಇರ್ಬೋದು ಮತ್ತು ಏನು ಬೇರೆ ಬೇರೆ ಸಚಿವರು ಸಹ ವಿವಿಐಪಿಗಳು ಬರ್ತಾ ಇದಾರೆ. ಇಲ್ಲಿ ನೋಡ್ತಾ ಇರ್ಬೋದು ಅಂದ್ರೆ ಡಾಂಬರ್ ಹಾಕ್ಲಿಕ್ಕೆ, ಈ ರಸ್ತೆಗೆ ಏನು ಡಾಂಬರ್ ಹಾಕ್ಲಿಕ್ಕೆ ಎಲ್ಲ ರೀತಿಯ ವ್ಯವಸ್ಥೆಗಳನ್ನ ಮಾಡಿಕೊಳ್ಳಲಾಗಿದೆ. ಈಗೇನು ಡೆನಿಸನ್ ಹೋಟೆಲ್ಗೆ ಹೋಗುವ ಸಂಪರ್ಕ ಕಲ್ಪಿಸುವಂತ ಎಲ್ಲ ರಸ್ತೆಗಳ ಡಾಂಬರೀಕರಣ ಮಾಡಿದ್ದು. ಈಗೇನು ಡೆನಿಸನ್ ಮುಂದಿನ ರಸ್ತೆ ಈಗ ಏನು ಡಾಂಬರೀಕರಣ ಕಾರ್ಯ ನಡೀತಾ ಇದೆ. ಇಲ್ಲಿ ಡಾಂಬರ್ಗೆ ಎಲ್ಲ ಸಿದ್ಧತೆಗಳು ಮಾಡಿಕೊಳ್ಳಲಾಗಿದೆ. ಮತ್ತೊಂದು ಕಡೆ ಈಗೇನು ಇಲ್ಲಿ ಏನು ಡಾಂಬರ ಹಾಕ್ಲಿಕ್ಕೆ ಎಲ್ಲ ವಾಹನಗಳು ಸಹ ಬಂದ್ ನಿಂತಿದ್ದಾವೆ. ಇದಕ್ಕೆ ಏನು ಸಚಿವರ ಪುತ್ರಿಯ ಮದುವೆ ಹಿನ್ನೆಲೆಯಲ್ಲಿ ಅಥವಾ ವಿವಿ ಏನು ರೋಡ್ ಮಾಡ್ತಾ ಇದ್ರೆ ಅದಕ್ಕೆ ಜನರ ಆಕ್ಷೇಪ ಇಲ್ಲ. ಆದರೆ ಹುಬ್ಬಳ್ಳಿಯಲ್ಲಿ ರಸ್ತೆಗಳಾಗಬೇಕಂದ್ರೆ ಯಾರ್ದಾದ್ರು ಸಚಿವರ ಪುತ್ರಿ ವಿವಿಐಪಿಗಳ ಗಣ್ಯರ ಮಕ್ಕಳ ಮದುವೆ ಆಗಬೇಕು ಮತ್ತು ಹುಬ್ಬಳ್ಳಿಗೆ ಗಣ್ಯರು ಬರುವಂಥ ಪರಿಸ್ಥಿತಿ ಯಾಕೆ ಅನ್ನೋ ಪ್ರಶ್ನೆ ಜನರದಾಗಿದೆ. ಯಾಕಂದರೆ ಹುಬ್ಬಳ್ಳಿಯ ಯಾವುದೇ ರಸ್ತೆಗೆ ಹೋದರೂ ಸಹ ರಸ್ತೆ ಗುಂಡಿಗಳು ಕಾಣಿಸ್ತಾ ಇದ್ದಾವೆ ಮತ್ತು ಜನರು ಓಡಾಡಲಾರದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇಂತಹ ಸಂದರ್ಭದಲ್ಲಿ ಏನು ಹುಬ್ಬಳ್ಳಿ ರಸ್ತೆಗಳಾಗಬೇಕಂದ್ರೆ ಗಣ್ಯರ ಮಕ್ಕಳು ಮದುವೆ ಆಗಬೇಕನ್ನೋದು ಜನರ ಪ್ರಶ್ನೆ ಆಗಿದೆ. ಮತ್ತು ಇದಕ್ಕೆ ಪ್ರತಿಪಕ್ಷಗಳು ಸಹ ಆಕ್ರೋಶ ವ್ಯಕ್ತಪಡಿಸಿದ್ದಾವೆ. ಯಾಕೆ ಅಂದರೆ ಈ ರೀತಿಯ ದ್ವಂದ್ವ ನೀತಿ, ಅದು ಅಲ್ಲದೇ ಏನು ಈಗ ಚುನಾವಣಾ ನೀತಿ ಸಂಹಿತೆ ಇದೆ. ಚುನಾವಣಾ ನೀತಿ ಸಂಹಿತೆ ಇದ್ದಂಥ ಸಂದರ್ಭದಲ್ಲೂ ಈ ರೀತಿ ಅಧಿಕಾರಿಗಳು ಏನು ದುರ್ಬಳಕೆ ಮಾಡಿಕೊಂಡು ಅಧಿಕಾರ ದುರ್ಬಳಕೆ ಮಾಡಿಕೊಂಡು ಈ ರೀತಿ ರಸ್ತೆ ಮಾಡ್ತಾ ಇರೋದು ಸರಿಯಲ್ಲ ಅನ್ನೋ ಒಂದು ಮಾತು ಕೇಳಿಬರ್ತಾ ಇದೆ. ಒಟ್ಟಾರೆ ಏನು ಈ ಒಂದು ಮದುವೆ ಹಿನ್ನೆಲೆಯಲ್ಲಿ ರಸ್ತೆ ಮಾಡಲಿಕ್ಕೆ ನಮ್ದೇನು ಅಭ್ಯಂತರ ಇಲ್ಲ. ಆದರೆ ಬೇರೆ ರಸ್ತೆಗಳು ಯಾವಾಗ ಅಭಿವೃದ್ಧಿ ಮಾಡ್ತೀರಿ ಅಂದರೆ ಅಲ್ಲೂ ಮದುವೆ ಆಗಬೇಕಂದ್ರೆ ಅಲ್ಲಿ ಅಲ್ಲೂ ರಸ್ತೆಗಳು ರಿಪೇರಿ ಆಗಬೇಕಂದ್ರೆ ಅಲ್ಲೂ ಯಾರ್ದಾರು ಗಣ್ಯರ ಮಕ್ಕಳು ಮದುವೆ ಮಾಡಬೇಕ ಅನ್ನೋ ಒಂದು ಪ್ರಶ್ನೆ ಜನತೆ ಇದ್ದಾಗಿದೆ. ಹೀಗಾಗಿ ಈ ನಿಟ್ಟಿನಲ್ಲಿ ಚುನಾವಣಾ ಆಯೋಗನೂ ಸಹ ಏನು ಕ್ರಮ ಅಂದರೆ ಒಂದು ಗಮನ ಹರಿಸಬೇಕಾಗಿದೆ. ಮತ್ತು ಬೇರೆ ಏನು ಈಗೇನು ರಾಜಕಾರಣಿಗಳು ಸಹ ಏನು ಹುಬ್ಬಳ್ಳಿ ರಸ್ತೆಗಳ ಅಭಿವೃದ್ಧಿಗೆ ಯಾವ ರೀತಿ ಕ್ರಮ ಕೈಗೊಳ್ತಾರೆ ಅನ್ನೋ ಒಂದು ಪ್ರಶ್ನೆ ಜನತೆದ್ದಾಗಿದೆ. ಶಿವರಾಮ ಸುಂಡಿ, ನ್ಯೂಸ್ 18 ಕನ್ನಡ, ಹುಬ್ಬಳ್ಳಿ. ಇವೆಷ್ಟು ಈ ಕ್ಷಣದವರೆಗಿನ ಸುದ್ದಿಗಳು.